ಕಾಲದ ನಮ್ಮ ಮುದ್ದ ಮುಗಿಯಾದ ದ್ರೌಪದಿಯನ್ನು ಕತ್ವಯದಿಂದ ಬಂದಿದ್ದ ಕಾಲದವಳು ಕ್ಷುದ್ರನಾದ ಜಯದತ್ತನೆಂಬ ಕ್ಷುದ್ರನ ಮಿಡಿದು ಮತ್ತೆ ಮುರಿದು ಒತ್ತಿ ಕೆಡುತ್ತಿದ್ದೆನು. ಬುದ್ಧಿವಂತನಾದ ಧರ್ಮಜನ ಪಾದಕ್ಕೆ ಬಿದ್ದ ಕಾರಣ ಕ್ಷುದ್ರನಾದ ಜಯದತ್ತನೆಂಬ ಬುದ್ಧಿ ಬಿಡುವ ಎನ್ನ ಕರಪದಂ ಬಿಡಿದು ಬುದ್ಧಿ ಮಾಡಿದೀನಿ ಸಂಗ್ರಾಮಕ್ಕೆ ಹೋಗುವ ವೀರ ಅಭಿಮನ್ಯನೆಂಬ ತುಂಗ ವಿಕ್ರಮನಿಂದ ನಾನು ಹೋದರೆ ಚಕ್ರಬಿಂಬ ಮುಂಭಾಗದಲ್ಲಿದ್ದಿರುವ ಮಂಗನು ಎನ್ನ ಅಂಗಂಗವಲ್ಲ ರಂಧ್ರವೇ ಮಾಡಿ ಕಳಿಸಿದನು. ಇಂದುಗೆ ಜಯಂಗನೆ ಮಾತ್ರ ಅವನ ಪರವಾಗಿದ್ದಳು, ಅಪಜಯಂಗನೆ ಮಾತ್ರ ನನಗೆ ಹಿಂಬಾಲ ಬಿದ್ದಿರುವಳು. ತೌರರಿಗೆ ಗಂಟಲಗಾನಾದಂತಿರುವ ನಮ್ಮ ಸೈನ್ಯ ಬಂದರಲ್ಲ ಕಟ್ಟ ಪ್ರಾಣಿಗಾಗಿ ಇಂದಿನ ಅವಧಿಯಲ್ಲಿ ಹಿಂದಿರುಗಿ ಬಂದರು. ಇಂದ್ರಕುಮಾರ ದ್ರುಪದಾದಿ ನಾಯಕರು ಪ್ರಾಣದಿಂದ ಉಳಿದಿದೆ. ಅಭಿಮಾನ್ಯು ಹೋದರೇನು ಚಿಂತೆ ಇಲ್ಲ, ನಕುಲ ಸಹದೇವ ನೀವೆಲ್ಲರೂ ಪ್ರಾಣದಿಂದ ಉಳಿದು ಬಂದಿದ್ದೇನೆ ಕ್ಷೇಮಕರ. ನೀವಿತ್ತು ಬಿಟ್ಟು ಬರೋದಕ್ಕೆ ನಿಮ್ಮ ಮನಸ್ಸಾದರೆ ಹೇಗೆ ಒಪ್ಪಿತು? ಅಭಿಮಾನ್ಯವೇನು ಬಿಟ್ಟಿಯ ಮಗನು, ಅವನ ಮೇಲೆ ನಿನಗೆ ತಕ್ಕ ಹಂತಕ್ಕರಣ ಹುಟ್ಟಿತು. ನಿಮ್ಮ ಹೊಟ್ಟೆಯಲ್ಲೇ ಹುಟ್ಟಿದವನಾಗಿದ್ದರೆ ಸ್ವಲ್ಪವಾದರೂ ತುರುಕು ಮುಟ್ಟಿತ್ತು. ಹತಲಿದ ಮಹತ್ತೀಕರ ಏನು ಹೇಳಿ ಇಂದಿನ ಕಾಳಗದ ಆಶ್ಚರ್ಯ. ಕಂದನಾದ ಅಭಿಮನ್ಯುವಿನಿಂದ ಹೋದ ಸೈನ್ಯ ಸಮೂಹವನ್ನೆಲ್ಲ ಸಿಂಧೂಧರನ ಧೈರ್ಯದಿಂದ ಸೈನ್ಯವನ್ನು ಸರ್ವರನ್ನೂ ಹಿಮ್ಮುಖ ಮಾಡಿದ. ನಕುಲ ಸಾತಕಿ ದುರ್ಬಾಧಿಗಳನ್ನು ಹಿಂತಿರುಗಿಸಿದ. ಅಯ್ಯೋ ಅಗೋ ಅಲ್ಲಿ ನೋಡು, ದುರ್ಬೋಧನ ರಕ್ಷಸ್ಥಳಗಳು ವಿಸರಣೆಗಳು ನಾಟಿ ಹೇಗೆ ರಕ್ತ ಉದಿಸುವುದು. ವಿಪರೀತ ಕಾಳಗ ಎಸುವುದಕ್ಕೆ ವಶವಿಲ್ಲದಂತಾಯಿ. ಅಸಮಬಲಶಾಲಿಯಾದ ಪಾರ್ಥ ಆಯಿತು ಇಂದಿನ ಕಾಳಗದ ರಕ್ತ. ಕೇಡು ನುಡಿಗಳು ನುಡಿದ ಫಲವೇನು ಸಾಗಿನ್ನು. ಒಡೆಯನೆಲ್ಲ ಒತ್ತುವಾದನು ಪುತ್ರ ಸ್ವಕಾಗ್ಲಿಗೆ ಹೊಡೆದುಕೊಂಡರೆ ಬಂದ ಪ್ರಯೋಜನವೇ? ಗೌರವದ ಪಡೆಯೊಳಗೆ ಪಡೆದ ಮಗನನ್ನು ಹೊಡೆದ ಕೆಳಗಿದ ಕಡಿದು ರಾತ್ಮನೆ ಅವನಮ್ಮ ನುಡಿ ನುಡಿ ಹಿಡಿ ಹಿಡಿ ಅವರ ಜೀವಕ್ಕೆ ಸಂತಗಾರ. ತಗಳೆಯಲವು ಕೋಪಾಗ್ನಿಯು ಖಡ್ಗರಿಗೆ ಅಗ್ರವಾಗಿ ಪ್ರಚಲಿಸುವುದು ಅವನಂದನ ಮಕ್ಕಳ ಕೊಂದವರ ಹೆಸರು ಹೇಳ ಈ ಕ್ಷಣ. ಚಂಡ ನೋಡಿ ಪ್ರಾಪಿಸುವ ತಮ್ಮನಾದ ಪಾರ್ಥ ಅತಿ ತ್ರಿಲೋಕದ ಸಮರ್ಥ. ಇಂದಿನ ಅವಧಿ ಸಿಂಧು ಭೂಪಾಲನಾದ ಸೈನ್ಯವನ್ನು ಕಂದನ ಪ್ರಾಣಕ್ಕೆ ಮೂಲವಾದನು. ಇಂದ್ರ ಸಂಜಾತ ರಿಪುಕುಲ ಗರ್ಭ ನಿರ್ಭೀತ. ಸೈನ್ಯವನ ಕಂದನ ಮೇಲೆ ಮಾಡಿದರೆ ಇಂಥ ದೌರ್ಜನ್ಯದ ನಾಳಹಾರವಿಂದಾತ್ತನ ಅತ್ತಮಿಸುವುದರಾಗಿ ದುಷ್ಟನ ಮಸ್ತಕವನ್ನು ಕತ್ತರಿಸುವರು ನಾನಾಡುವ ನುಡಿಯನ್ನು ಕೇಳು. ನಾಳೆ ಸೈನ್ಯವನ ಹರನ ದುರ್ಗದಲ್ಲಿರಲಿ ಅಥವಾ ಹರಿಯ ಕಣದೊಳಗಿರಲಿ, ಇಲ್ಲವೇ ಬ್ರಹ್ಮನಿಂದ ಬಾಲದೊಳಗಿರಲಿ, ಪುರಂದರ ಕಂದರ ಲೋಕವಕ್ಕರು ಸೈನ್ಯವನ ಕಂದರವ ಹರೆಗಡಿಯವನೆಂದಿಗೋ ವಚನವನ್ನು ಮಾಡಿದರು. ಈ ಮಾತಿಗೆ ತಪ್ಪಿದರೆ ಎಲ್ಲ ದೇಹವನ್ನು ಅಗ್ನಿಯಾಗಿ ಕಡಗಿ ಈ ಕಾರ್ಯವನ್ನು ಕೈಗೊಂಡು ಕೇಳಲ್ಲ ವಚನ.
ಜನನ ಬೀಜವು ತೋರಿ ಕೆಡುವಿ ತನುವಿನ ಅಭಿರಂಜನೆಯ ಸೌಖ್ಯಕ್ಕೆ ಮಾರದಿರು ಮನವ ಧರ್ಮಜ ಗಣಪರಂ ಜ್ಯೋತಿ ಸ್ವರೂಪದ ನೆನವು ಮರೆತು ಗಣಪರಂ ಜ್ಯೋತಿ ಸ್ವರೂಪದ ನೆನವು ಮರೆತು ಓಮಯ ಬಂಧನಕ್ಕೆ ಸಿಲುಕುವರೇ ನಿನ್ನ ನೀನರಿತು ನೋಡು ಧರ್ಮಜ ಮತಿಯುತನಾದ ಧರ್ಮನಂದನ ನಾರಾಯಣ ಬಿಡು ನಿನ್ನ ಮನದ ಯೋಚನ. ಪ್ರಪಂಚದಲ್ಲಿ ದೈವಾಜ್ಞೆಯಿಂದ ಉಂಟಾದ ಮರಣವನ್ನು ತಪ್ಪಿಸುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ನೀನು ವಿವೇಕಿಯಾಗಿ ಚಿಂತೆ ಮಾಡಿದರೆ ಫಲವಿಲ್ಲ. ಮಗನಿಂದಲೇ ದುಃಖ, ಮಗನಿಗೋಸ್ಕರ ಧನವನ್ನು ಕೂಡಿಸಬೇಕೆಂದು ಮಾಡುವರ ಹಗಲಿರುಳು ಲೆಕ್ಕ. ದೈವಾದಿ ಮಗನಿಂದಲೇ ಪ್ರಾಣಾಂತದವರೆಗೂ ಕಾಣರೂ ಸುಖ. ಮಗನಿಂದಲೇ ಮಗನಿಗೋಸ್ಕರ ಬಡವರ ಬಾಯಿ ಬಡಿದು ಧನವಂತರು ಗಳಿಸುವರು ಲೆಕ್ಕ. ದೈವಾಧೀನದಿಂದ ಮಗನು ಮಡಿದು ಹೋದರೆ ನಿನ್ನಂತೆ ಜನರು ಮಾಡುವರು ದುಃಖ. ಪ್ರಥಮದಲ್ಲಿ ಮಗನು ಹುಟ್ಟಲಿಲ್ಲವೆಂಬ ಪುತ್ರ ವಾಂಚಲ್ಯವೆಂಬ ಆದಿಚಿಂತೆ. ಧರ್ಮಜ ಅಲ್ಲಿಂದ ಮಗನು ಸುಖವಾಗಿರಲೆಂಬ ಚಿಂತೆ. ಅಲ್ಲಿಂದ ಕೂಸಿಗೆ ರೋಗಾದಿಗಳು ಘಟಿಸಲು ಬಗೆ ಬಗೆಯ ವೈದ್ಯರ ಮನೆಗೆ ತಿರುಗಾಡುವುದು ಮೂರನೆಯ ಚಿಂತೆ. ಧರ್ಮಜ ಶ್ರೀಹರಿ ಅಲ್ಲಿಂದ ಏನೂ ಬಡತನವಿದ್ದರೂ ಮಗನನ್ನು ವಿದ್ಯಾವಂತನನ್ನಾಗಿ ಮಾಡಬೇಕೆಂಬುದು ನಾಲ್ಕನೆಯ ಚಿಂತೆ. ಧರ್ಮಜ ಶ್ರೀಹರಿ ತದನಂತರ ಯೌವನ ಪ್ರಾಪ್ತವಾಗಲು ಮೆಲ್ಲನೆ ಧನಿಕರ ಮನೆಗೆ ಸುಳಿದಾಡಿ ಸಾಲವನ್ನಾದರೂ ಮಾಡಿ ವಿವಾಹವನ್ನೆಸಗುವುದು ಐದನೇ ಚಿಂತೆ. ಧರ್ಮಜ ನಾರಾಯಣ ಅಲ್ಲಿಂದ ಬಾಳಿಗೆ ಬೇಡುವುದಕ್ಕೆ ಹೋಗಿ ಸೊಸೆ ಮಕ್ಕಳ ಕಡೆಯಿಂದ ಕೋಲಿಲೆ ಒಡಿಸಿಕೊಂಡು ಮೂಲೆಯಲ್ಲಿ ಕುಳಿತು ಯೋಚಿಸುವುದು ಆರನೇ ಚಿಂತೆ. ಧರ್ಮಜ ಶ್ರೀಹರಿ ನಿನ್ನ ಮಗನಂತೆ ಆಯುಷ್ಯ ಮುಗಿದು ಅಳಿದು ಹೋದರೆ ನಮ್ಮ ಮೇಲೆ ಮುರಿಯಿತೆಂದು ಗುಳಾಡುವುದು ಏಳನೇ ಚಿಂತೆ. ಧರ್ಮಜ ಶ್ರೀಹರಿ ತನ್ನ ನಿಜವನ್ನು ತಾನು ನೋಡಿಕೊಂಡರೆ ಜನನಿ ಜನಕರ ಪೂರ್ಯಾರು ಪತ್ನಿ ಭಾತೃ ಮಿತ್ರ ಪುತ್ರ ಗಮಲದ ಪತ್ರದಲ್ಲಿ ಕಾಣುವ ಜಲದ ಗುಳ್ಳೆಯಂತೆ ಜೀವವು ಚಪಲವಾದುದು. ಬಂಧು ಬಾಂಧವರೆಂಬ ಸತಿಸುತನ ಸಂತೆಯ ಕೂಡದಂತೆ ಕೂಡಿ ಬಯಲಾಗಿ ಹೋಗತಕ್ಕದ್ದು ಯಮನಂದನ ತಿಳಿಯಿದ್ದರೆ ನೀನು ಸಂಪಾದಿಸಿ ಧನವೆಂಬ ಮಾಂಸವನ್ನು ಅಪಹರಿಸಬೇಕೆಂದು ಸ್ತ್ರೀ ಪುತ್ರಾದಿಗಳು ಯೋಚಿಸುತ್ತ ಕುಳಿತಿರುವವು. ನೀನೇನು ತಿಳಿಯದ ಧರ್ಮಭೂಪ, ಕೈ ಬಿಟ್ಟ ಹೋದ ಮಗನಿಗೆ ನೀನು ಚಿಂತಿಸಬಹುದೇನೋ ಧರ್ಮಭೂಪ. ಬಿಡು ಬಿಡು ಪುತ್ರ ದುಃಖದ ತಾಪ. ಓಹೋ ಕಪಟ ನಾಟಕನದ ಶ್ರೀಕೃಷ್ಣ ಭೀಮಸೇನ ದುಷ್ಟನ ಪುತ್ರ ಶೋಕವನ್ನು ಪರಿಹರಿಸಲು ಪಾಪ ಪಾಪ ಉಪಶಾಂತಿಯನ್ನು ಬೇಡಲಿಕ್ಕೆ ಬಂದಿಯೋ ಈ ಕ್ಷಣ. ಇಂದಿನ ಅವಧಿಯಲ್ಲಿ ಅಭಿಮಾನ್ಯನ ಕೌರವ ಕಡೆಯಿಂದ ಕೊಲಿಸಿದಿ, ಈಗ ಏನು ಬೇಡಲಿಕ್ಕೆ ಬಂದಿದೆ ಸುದ್ದಿ. ಜಗಜ್ಜೀವ ಜಾಲಂಗಳಿಗೆ ಸೂತ್ರಧಾರನಾಗಿ ಮಗನಾದ ಅಭಿಮಾನನ್ನು ಕಾಪಾಡೋದೊಂದು ಅತಿಶಯವೇ. ಹೇ ಕೃಷ್ಣ, ನೀನು ಮಾಯಾಗಾರನು, ನೀನು ತಾಯಿ ಕೊಂದ ಮಾಯಾಗಾರನು. ಸೋದರಳಿಯನಾದ ಅಭಿಮಾನ್ಯನ ಉಳಿಸುವ ಮುರಾರಿ ನಿನ್ನೆಂದಿಗೂ ನಮ್ಮನೆಲ್ಲ ಸೌರಿ. ಅದೇ ಚೆನ್ನಾಗಿ ಭೀಮನೆ
ಭ್ರಮಣೆಯೋ ಸಾಲದಂತೆ ನೀ ಪೊಗಳುವೆಯೋ ಸಾಲದಂತೆ ನೀ ಪೊಗಳುವೆಯೋ ನನ್ನ ವಂದಿದ ಅಭಿಮನ್ಯುವಿನ ನನ್ನ ವಂದಿದ ಅಭಿಮನ್ಯುವಿನ ಒಂದು ವಿಜಯನ ಹರಿಯಲ್ಲ ಒಂದು ವಿಜಯನ ಹರಿಯಲ್ಲ ಬಲೆ ಭೀಮನೆ ಬಲೆ ಭೀಮನೆ ಬಲೆ ಭೀಮನೆ ಸಲ್ಲದ ನುಡಿಗಳು ನುಡಿಯುವುದೇಕೆ ಸುಮ್ಮನೆ ಬಲೆ ಭೀಮನೆ ಸಲ್ಲದ ನುಡಿಗಳು ನುಡಿಯುವುದೇಕೆ ಸುಮ್ಮನೆ ವೈಭೋತಾರನ ಮಹಿಮೆ ನನಗೆ ಏಕೆ ಕಮ್ಮಿ ವೈಭೋತಾರನ ಮಹಿಮೆ ನನಗೆ ಏಕೆ ಕಮ್ಮಿ ಬಲೆ ಭೀಮನೆ ವಾಯುನಂದನ ನೀನ್ ಏನು ಮಾತನಾಡಿದಿ ವಾಯುನಂದನ ನಿನಗ್ಯಾತಕ್ಕೆ ಬಂದೊದಗಿತೋ ಇಂಥ ಮೂರ್ಖತನ ಭೀಮಸೇನ ನಿನಗೇನು ಪುತ್ರ ಶೋಕದ ಭ್ರಾಂತಿಯೋ ಐಶ್ವರ್ಯ ಭ್ರಷ್ಟನಾದಿನೆಂಬ ಚಿಂತೆಯೋ ಅರಣ್ಯದೊಳಗೆ ಹಸುವಿನ ಆತುರದಿಂದ ಕಂಡ ಹಣ್ಣು ಕಾಯಿಗಳ ತಿಂದು ದೋಷದ ಮತಿಭ್ರಮಣೆಯು ಆಯುಷ್ಯ ಮುಗಿದು ಅಭಿಮನ್ಯು ಮರಣ ಹೊಂದಿದರೆ ಎನ್ನ ಮೇಲೆ ಇಷ್ಟು ಬೇಸರ ವ್ಯಾತಕ್ಕೆ ಋಕೋದರ ನಾನೇನು ಮಾಡಿಲ್ಲ ಅಭಿಮನ್ಯುವಿನ